ಈ ಬೆಳ್ತಂಗಡಿ ಕ್ಷೇತ್ರದಲ್ಲಿ ನಡೀತಾ ಇರುವಂಥ ಕೆಲಸ ಕಾರ್ಯಗಳ ಬಗ್ಗೆ ಜನ ಮೆಚ್ಚುವ ಹಾಗೆ ಮಾಡಿದಂಥ ಒಂದು ಶ್ರೇಯಸ್ಸು ಅವರಿಗೆ ನಿಮಗೆ ಖಂಡಿತವಾಗ್ಲೂ ಸಲ್ಲುತ್ತೆ. ಸೊ ಖಂಡಿತವಾಗ್ಲೂ ನಾವು ತುಳುನಾಡಿನ ಜನ ನಮ್ಮಲ್ಲೂ ಕೂಡ ಇಂಥ ಒಬ್ಬರು ಜನಪರ ಕಾಳಜಿಯ ಶಾಸಕರು ಇದಾರಲ್ಲ ಅನ್ನೋಂಥ ಒಂದು ಹೆಮ್ಮೆಯನ್ನು ಪಡ್ಲಿಕ್ಕೆ ಕಾರಣ ಆಗಿದೆ. ಸೇವೆ ಅನ್ನುವ ಯಜ್ಞದಲ್ಲಿ ಸಮಿದೆಯ ಹಾಗೆ ಉರಿಬೇಕು ಅನ್ನುವಂಥ ಧ್ಯೇಯವನ್ನು ಅವರು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅವ್ರ ಜೊತೆಗೆ ಅವರ ಧ್ಯೇಯಕ್ಕೆ ನೀವೇನೇ ಕೆಲಸ ಮಾಡಿ ಅದೆಲ್ಲ ನನಗೆ ಸ್ವೀಕಾರ ಅಂತ ಹೇಳುವಂಥ ಅವರ ಧರ್ಮಪತ್ನಿ ಸ್ವೀಕೃತ ಅವರು ಕೂಡ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಪ್ರೈಸನ್ನು ಕೊಡ್ಲಿಕ್ಕೂ ಮುಂಚೆ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿದ್ದಾರೆ, ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಹಾಗೆ ತುಂಬ ಚೆನ್ನಾಗಿ ಹಾಡ್ತಾರೆ ಅಂತ ನಾವು ಕೇಳಿದ್ದೀವಿ. ಸೊ ಈಗ ಅದನ್ನು ಕೇಳಬೇಕು ಅನ್ನೋವಂಥದ್ದು ಎಲ್ಲರ ಒಂದು ಅಪೇಕ್ಷೆ. ಜಗದೀಶ್ ಪುತ್ತೂರ್ ಅವ್ರ ಮೂಲಕ ಒಂದು ಸ್ವಲ್ಪ ನಿಮ್ಮ ಕಂಠ ಸಿರಿಯನ್ನು ಕೂಡ ನಾವು ಕೇಳಬೇಕು ಅಂತ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ಆಸೆ, ಉರಿಯುವ ಧ್ಯೇಯ, ಅವರಿಗೋಸ್ಕರವೇ ಬರೆದಾಗಿದೆ ಆ ಹಾಡು. ಅದನ್ನೀಗ ಅವರೇ ಹಾಡ್ತಾರೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ಧ್ಯೇಯ ಮಹಾಜಲದಿ ಎಡೆಗೆ ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ. ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲೆಂದು ನೈಜ ರಾಷ್ಟ್ರ ಸೇವಕ, ವ್ಯಕ್ತಿ ವ್ಯಕ್ತಿಯಾಗಲೆಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ. ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ, ರೊಚ್ಚು ರೋಷ ನೀಗುತ್ತ ಬಂಧು ಭಾವ ಬೆಳೆಸುವ. ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ, ಬಂಧು ಭಾವ ನೀವಿಗೆ ಶುದ್ಧ ಬೆಳಕ ಬೀರುವ, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ, ಭರಿದಿ ಗುರಿಯ ಸೇರುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ಮಹಾಜಲದಿ ಎಡೆಗೆ ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ. ದಲಿತ ಸೇವೆಯೇ ಪರಮ ಆರಾಧನೆ, ಸಾಕು ಬರಿಯ ಬೋಧನೆ, ಬೇಕು ಹಿರಿಯ ಸಾಧನೆ. ದಿಡಿದಿ ನಾವು ಅಳಿಸಬೇಕು ನುಡಿಯ ನಡೆಯ ಅಂತರ, ರಚಿಸಬೇಕು ನವ ಸಮಾಜ ಸರ್ವಾಂಗ ಸುಂದರ, ರಚಿಸಬೇಕು ನವ ಸಮಾಜ ಸರ್ವಾಂಗ ಸುಂದರ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ಧ್ಯೇಯ ಮಹಾಜಲದಿ ಎಡೆಗೆ ಸಲಿಲವಾಗಿ
ಬ್ಯೂಟಿಫುಲ್. ಸೊ ಎಲ್ಲರಿಗೂ ಅವಕಾಶವನ್ನ ಅವ್ರು ಕೊಟ್ಟರು ಸರ್, ನಿಮಗೆ ಅವಕಾಶ ನಾವು ಕೊಟ್ಟಿದ್ದೇವೆ ಹಾಡ್ಲಿಕ್ಕೆ.